ನಮಸ್ಕಾರ. ಇಡೀ ವರ್ಲ್ಡಲ್ಲಿ ಒಂದು ಫಾಸ್ಟೆಸ್ಟ್ ಒಂದು ಗ್ರೋತ್ ಒಂದು ನಮ್ಮ ದೇಶದ್ದು ನಮ್ಮ ರಾಜ್ಯದ್ದು ಒಂದು ನಮ್ಮ ಮತ್ತೆ ಒಂದು ಹೊಸ್ದಾಗಿ ಒಂದು ಜಾಯ್ನ್ ಆಗ್ತಾಯಿದೆ. ನಮ್ಮ ಸೆಲೆಬ್ರಿಟಿ ಇನ್ನೊಂದು ಸೆಲೆಬ್ರಿಟಿ ತಗೋತಾ ಇದ್ವಿ. ಒಂದು ಕೆಂಗುರಿ ಬಗ್ಗೆ ತಿಳಿಯೋಣ. ನಮ್ಮ ರಾಯಚೂರು ಭಾಗ, ನಮ್ಮ ಕೊಪ್ಪಳ ಜಿಲ್ಲೆ, ರಾಯಚೂರು ಕೊಪ್ಪಳ ಹೇಳಿ ಕೇಳಿ ಫೇಮಸ್ಸು. ನಿಮಗೆ ಭತ್ತದ್ದು ಮತ್ತು ನಿಮಗೆ ಕುಷ್ಟಿಗೆ ಬಂದರೆ ಒಂದು ಇದು ಬರುತ್ತೆ, ನಿಮಗೆ ಯಾವುದು ಒಂದು ಬೇವಿನ ಬೀಜಗೆ ಫೇಮಸ್ ಬರುತ್ತೆ. ಒಂದು ಪ್ಯಾಡಿಗೆ ಹೇಳಿ ಕೇಳಿ ರಾಯಚೂರು ಕೊಪ್ಪಳ ಫೇಮಸ್ಸು. ಅಲ್ಲೊಂದು ತಳಿ ಇದೆ, ಒಂದು ಕೆಂಗುರಿ. ಈ ಕೆಂಗುರಿ ಬಂದು ಒಂದು ಹೈಯೆಸ್ಟ್ ಗ್ರೋತ್ ಆಗುತ್ತೆ. ತುಂಬ ಜನ ನಾನು ನೋಡ್ತಾ ಇರ್ತೀನಿ, ಸೈಂಟಿಸ್ಟು ಯಾವುದಾದ್ರು ಫಾರಿನ್ ತಳಿಗಳು ತಂದು ಅದು ಬಂದು 100 kg 200 kg ಬರುತ್ತೆ ಅಂತಾರೆ. ನಾನು ಈ ಕೆಂಗುರಿ ಬಗ್ಗೆ ಒಂದು ರಿಸರ್ಚ್ ಮಾಡ್ತಾ ಹೋದಾಗ ಇದು ಒಂದು ಹೈಯೆಸ್ಟ್ ಗ್ರೋತು. ಮಟನು ತಿನ್ನೋಕ್ಕೆ ಸಖತ್ ಚೆನ್ನಾಗಿರುತ್ತೆ. ನಮ್ಮ ರಾಜ್ಯದ್ದು ರಾಯಚೂರು ಭಾಗ ಇರ್ಬೋದು ಮತ್ತು ಕೊಪ್ಪಳ ಭಾಗ ಇರ್ಬೋದು. ಒಂದು ಕೆಂಗುರಿ ಬಗ್ಗೆ ಮಾತಾಡೋಣ. ಇದು 3 ತಿಂಗಳು ಒಂದು ಮರಿ ತಂದು 10 kg ತಂದು ಇನ್ನೊಂದು 3 ತಿಂಗಳು ಸಾಕಿದರೆ 40 ರಿಂದ 50 kg ಬರುತ್ತೆ. ನಮ್ಮ ಗೌರಿಬಿದನೂರಲ್ಲಿ ಇದ್ದೀವಿ ಇವತ್ತು. ಒಂದು ಫಾರ್ಮರ್ ಹತ್ರ ನವೀನ್ ಸರ್, ನಮ್ಮ ಮೈನೇಜ್ ಇಂಡಿಯಾ ಮೆಂಬರು, ಅವರು ಮತ್ತು ಅವ್ರ ಫ್ರೆಂಡ್ಸ್ಗಳು ಸಾವಿರಾರು ಒಂದು ಕುರಿಗಳನ್ನ ಡೀಲ್ ಮಾಡ್ತಾರೆ, ಟಗರುಗಳನ್ನ. ಅವ್ರ ಬಗ್ಗೆ ಮಾತಾಡೋಣ. ನಮ್ಮ ಮೆಂಬರ್ ಫಾರಮಲ್ಲಿ ಇದ್ದೀವಿ. ಒಂದು ಹಲವಾರು ವಿಚಾರಗಳ ಬಗ್ಗೆ, ಒಂದು ಕೆಂಗುರಿ ಬಗ್ಗೆ ಮಾತಾಡೋಣ. ಅವರೊಂದು ಇಲ್ಲೊಂದು 150 ರಿಂದ 200 ಕುರಿನ ಸಾಕ್ತಾ ಇದ್ದಾರೆ ಒಂದು ಸಿಂಪಲ್ ಶೆಡ್ಡಲ್ಲಿ. ಅವರು ಅದ್ರ ಬಗ್ಗೆ ಮಾತಾಡೋಣ, ಬರ್ಬೋದು. ಇಲ್ಲೊಂದು ಶೆಡ್ ನೋಡೋಣ. ಇದು ಶೆಡ್ ಯಾವ ಥರ ಮಾಡಿದರೆ, ಇಲ್ಲೊಂದು ಕಾಡು ಒಳಗಡೆ ಒಂದು ಶೆಡ್ ಮಾಡಿದ್ದಾರೆ. ಒಂದು 4 ಎಕರೆ ಇದೆ ಅವ್ರ ಜಮೀನು. 4 ಎಕರೆಗೆ ಒಂದು ಅಡಿಕೆ ತೋಟನೂ ಮಾಡಿದ್ದಾರೆ. ಪ್ಲಸ್ ನಿಮಗೆ ಒಂದು ಅದಕ್ಕೆ ಫಾಡರ್ಸ್ ಬೆಳೀತಾರೆ. ಫಾಡರ್ಸ್ನ ನೀವು ಬೆಳಿಬೇಕಾದ್ರೆ ಒಂದು ಪ್ರಾಪರ್ ನಾಲೆಡ್ಜ್ ಆಗಿ, ನಮ್ಮ ಮನು ಸರ್ ಅಂತ ಬಂದಿದ್ದರು ಮಂಡ್ಯದಿಂದ. ಸರ್ ನಾವು ಯಾವುದೋ ಸೈಂಟಿಸ್ಟ್ಗಳೆಲ್ಲ ಹುಳುಗಳು ಬೆಳೆದಿದ್ದಾರೆ, ಒಂದು ಹುಳುಗಳು ತಂದೆ. ಆದರೆ ಆ ಹುಳುಗಳೆಲ್ಲ ತಂದಾಗ ನಮ್ಮದು ತೆನೆ ಕುರಿಗಳೆಲ್ಲ ಬಂದು ಮರಿಗಳೆಲ್ಲ ಸತ್ತೋದ. ಆಮೇಲೆ ನಮ್ಮ ಹಸುಗಳಿಗೆ ಆಗ್ತಾಯಿದ್ದೆ, ಹಸುಗಳು ಹಾಲು ಕೊಡೋ ಸ್ಟಾಪ್ ಅದ. ಅದಕ್ಕೆ ನಾವು ಒಂದು ಸ್ವಲ್ಪ ಹುಷಾರಾಗಿರ್ಬೇಕು ಸರ್, ನನಗೊಂದು ಸ್ವಲ್ಪ ಪ್ರಾಪರ್ ನಾಲೆಡ್ಜ್ ಬೇಕು ಸರ್, ಅದಕ್ಕೆ ನಿಮ್ಮದಕ್ಕೆ ಮೆಂಬರ್ ಆಗ್ತಾಯಿದ್ದೀನಿ ಅಂತ ಮನು ಸರ್ ಒಂದು ಬಂದು ಆಫೀಸಲ್ಲಿ ಕೂತು ಒಂದೆಲ್ಲ ಸಪೋರ್ಟ್ ಮಾಡೋದ್ರು. ಆಮೇಲೆ ನೆಕ್ಸ್ಟ್ ಈ ಶೆಡ್ ಬಗ್ಗೆ ಮಾತಾಡಬೇಕಾಗುತ್ತೆ. ಈ ಶೆಡ್ ತೊಗೊಂಡು ಹೋಗೋಣ. ಈ ಶೆಡ್ ಬಂದು 45 ಅಡಿ ನಿಮಗೆ ಉದ್ದ ಮಾಡಿದ್ದಾರೆ, 36 ಅಡಿ ಅಗಲ ಮಾಡಿದ್ದಾರೆ. ಇನ್ನೊಂದು ಸಲ ಹೇಳ್ತೀನಿ, 45 ಅಡಿ ಬಂದು ಉದ್ದ, 36 ಅಡಿ ಅಗಲ. ಈ 36 ಅಗಲದಲ್ಲಿ ಬಂದು ಇಲ್ಲೊಂದು ನೋಡ್ಬೋದು, ಇಲ್ಲೊಂದು ಹೈಟ್ ಬಂದು 16 ಅಡಿ. ಈಗ ಶೆಡ್ ಇನ್ನೊಂದು ಸಲ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. 45 ಅಡಿ ಉದ್ದ, 36 ಅಡಿ ಅಗಲ, ಹೈಟ್ ಬಂದು 16 ಅಡಿ. 16 ಅಡಿ ಹೈಟಿಗೆ ಇಲ್ಲೊಂದು 6 ಅಡಿ ಮತ್ತು 6 ಅಡಿಗೆ ಇದೊಂದು ಇದು ಹಾಕಿದ್ದಾರೆ. ಮತ್ತು ಒಂದು ಅಟ್ಟು ಥರ ಅಂತೀವಿ ನಾವು ಮನೆ ಕಟ್ಬೇಕಾದ್ರೆ ಅಟ್ಟೆ ಹೆಂಗೆ ಮಾಡ್ಕೊತೀವಿ, ಈ ಥರ ಒಂದು 6 ಅಡಿಗೆ ಅಟ್ಟ ಹಾಕ್ಬಿಟ್ಟು ಮೇಲ್ಗಡೆ 10 ಅಡಿ ಬಿಟ್ಕೊಂಡಿದ್ದಾರೆ. ಮತ್ತು 6 ಅಡಿ ಇಲ್ಲಿಗೆ ಒಂದು 6 ಅಡಿ ಕ್ಲೋಸ್ ಮಾಡಿ ಕೆಳಗಡೆ ಒಂದು ನಾಟಿ ಕೋಳಿ ಸಾಕ್ತಾ ಇದ್ದಾರೆ. ನೋಡ್ಬೋದು ನಿಮಗೆ ಪ್ರತಿಯೊಂದು ನಾಟಿ ಕೋಳಿಗಳು ಬಿಟ್ಕೊಂಡಿದ್ದಾರೆ. ನಾಟಿ ಕೋಳಿ ಎಷ್ಟು ಸಾಕಿದ್ದಾರೆ ಅಂತ ನೋಡೋಣ. ಆಮೇಲೆ ಮತ್ತೆ ಈ ಕಡೆ ಒಳಗಡೆ ಹೋಗೋಣ. ಈಗ ಬನ್ನಿ. ಈಗ ನೀವು ಒಳಗಡೆ ಹೋಯ್ತು ಅಂತಂದರೆ ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ಒಂದು ನಾವು ಮನೆಗೆ ಹೆಂಗೆ ಎಂಟ್ರಿ ಕೊಡ್ತೀವಿ, ಒಂದು ಜಗ್ಲಿ ಥರ ಇಲ್ಲೊಂದು ಚಾಪ್ ಕಟ್ಟರ್ಸ್ ಇರ್ಬೋದು, ಒಂದು ಫುಡ್ಡು ಒಂದು ಸ್ಟೋರೇಜ್ ಮಾಡ್ಕೊಳ್ಳೋಕ್ಕೆ ಇದೊಂದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಇದು ಎಷ್ಟು ಎತ್ತಡಿ ಮೆಟ್ಕೊಂಡಿದ್ದಾರೆ ಅಂದರೆ ನೋಡ್ಬೋದು. ಇದು ಟೋಟಲ್ ನಿಮಗೆ ಎಷ್ಟು ಅಡಿ ಇದು ಉದ್ದ ಬರುತ್ತೆ ಅಂದರೆ ನಿಮಗೆ 45 ಉದ್ದದಲ್ಲಿ ಇದೊಂದು 8 ಅಡಿ ಮಾಡ್ಕೊಂಡಿದ್ದಾರೆ ಉದ್ದ. ನಿಮಗೆ ಒಂದು 8 ಅಡಿ ಉದ್ದ, ಇದು ಬಂದು 18 ಅಡಿ. ಮತ್ತು ಇದೊಂದು 8 ಅಡಿ ಉದ್ದ ಮಾಡಿಕೊಂಡು ಮತ್ತೆ ಇಲ್ಲಿ ಕಟ್ ಆಫ್ ಮಾಡ್ಕೊಬಿಟ್ಟು ಒಂದು ಜಗ್ಲಿ ಥರ ಮಾಡಿಕೊಂಡು ಈಗ 45 ಅಡಿಲಿ 8 ಅಡಿ ಇದು ಒಟ್ಟೋಗುತ್ತೆ. ಆಮೇಲೆ ಈಗ ಒಂದು 18 ಅಡಿಲಿ ಇಲ್ಲೊಂದು ಸ್ವಲ್ಪ ಗ್ಯಾಪ್ ಬರುತ್ತಿದೆ. ಇಲ್ಲೊಂದು ಮತ್ತೆ ಓಡಾಡೋಕ್ಕೆ ಒಂದು ದಾರಿ ಮಾಡ್ಕೊಂಡಿದ್ದಾರೆ. ನೋಡೋಣ ಬನ್ನಿ. ಈಗ 8 ಅಡಿಲಿ ಇದು ಒಂದು ಸ್ಪೇಸ್ ಬಂದ್ಬಿಡುತ್ತೆ. ಇದು ಒಂದು 2.5 ಅಡಿ ನಿಮಗೆ ಎಷ್ಟು ಒಂದು ಸ್ವಲ್ಪ ಅಳತೆ ಪ್ರಕಾರ ಓಡಾಡೋಕ್ಕೆ ಜಾಗ ಮಾಡ್ಕೊಂಡಿದ್ದಾರೆ. ಆಮೇಲೆ ಈ ಕಡೆ ಬಂತು ಅಂತಂದರೆ ಇಲ್ಲಿ ನೋಡ್ಬೋದು. ಇಲ್ಲಿ ಬಂದು ಏನು ಮಾಡಿದ್ದಾರೆ ಅಂದರೆ ಇಲ್ಲೊಂದು 8 ಅಡಿ ಹೋಯ್ತು, ಇಲ್ಲೊಂದು 2-3 ಅಡಿ ಗ್ಯಾಪ್ ಹೋಗುತ್ತೆ. ಇಲ್ಲಿ ಬಂದು ನಿಮಗೆ ಇಲ್ಲೊಂದಂದ್ರೆ ಹೊಸ ಥರ ಶೆಡ್ ಮಾಡಿದ್ದಾರೆ. ಈಗ ಟೋಟಲ್ ನಿಮಗೆ ಇಲ್ಲಿ 18 ಅಡಿಗೆ ಒಂದು ಇದು ಹಾಕ್ಕೊಂಡಿದ್ದಾರೆ, ಗೋಡೆ ಹಾಕಿದರೆ 18 ಅಡಿ. ಇಲ್ಲೊಂದು ಸ್ವಲ್ಪ ಕುರಿ ಸಾಕ್ತಾರೆ, ಅಲ್ಲೊಂದು ಸ್ವಲ್ಪ ಕುರಿ ಸಾಕ್ತಾರೆ. ಆ ಕಡೆ ಶೆಡ್ ಬಗ್ಗೆ ಆಮೇಲೆ ಮಾತಾಡೋಣ. ಇಲ್ಲಿ ಬಂದು ನಿಮಗೆ 6.5 ಅಡಿ. ಈಗ ಟೋಟಲಾಗಿ ಇಲ್ಲಿ ಒಂದು ಕಂಪಾರ್ಟ್ಮೆಂಟ್ ಮಾಡಿದ್ದಾರೆ. ಇದೊಂದು 6.5 ಅಡಿ ಪ್ಲಸ್ 1.5 ಅಡಿ ಒಂದು ಫಾಡರ್ಸ್ ತಿನ್ನೋದಕ್ಕೆ. ಇಲ್ಲೊಂದು 2 ಅಡಿಯಿಂದ 3 ಅಡಿ ಗ್ಯಾಪು, ಮತ್ತು 1.5 ಅಡಿ ಮತ್ತು 6.5 ಅಡಿ ಮತ್ತು ಉದ್ದ ಮತ್ತು ಮಿಕ್ಕಿದ ಉದ್ದ. ಇಲ್ಲಿ ನೋಡ್ಬೋದು. ಮತ್ತು ಇನ್ನೊಂದು 18 ಅಡಿ. ಈಗ 2 ಕಂಪಾರ್ಟ್ಮೆಂಟ್ ಮಾಡ್ತಾರೆ. ಇಲ್ಲೊಂದು 18 ಅಡಿ ಮಾಡ್ಕೊಂಡಿದ್ದಾರೆ. 18 ಅಡಿಲಿ ಇದು ಮತ್ತು 6.5 ಅಡಿ. ಈಗ ನಿಮಗೆ ಹೆಂಗೆ 45 ಅಡಿ ಉದ್ದ, 36 ಅಡಿ ಅಗಲದಲ್ಲಿ 18 ಅಡಿ ಅಲ್ಲೂ ಹೊಟ್ಟೋಗುತ್ತೆ. ಮತ್ತು ಇಲ್ಲೊಂದು ಮಿಕ್ಕಿದ್ದೊಂದು 18 ಅಡಿ ಮಿಕ್ಕುತ್ತೆ. 18 ಅಡಿಲಿ ಇದು ಒಂದೇ 6.5 ಅಡಿ, ಇದು ಒಂದು 6.5 ಅಡಿ ಪ್ಲಸ್ 1.5 ಅಡಿ ಫಾಡರ್ ತಿನ್ನೋಕ್ಕೆ, ಇದೊಂದು 2 ಅಡಿ ಗ್ಯಾಪು. ಇನ್ನೊಂದು ಸಲ ಹೇಳ್ತೀನಿ, 6.5 ಅಡಿ ಮತ್ತು 1.5 ಅಡಿ ಫೀಡರು ಮತ್ತು 2 ಅಡಿ ಓಡಾಡೋದಕ್ಕೆ, ಮತ್ತು 1.5 ಅಡಿ ಮತ್ತು 6.5 13 13 3 16 2 18. ಮತ್ತು ನೀರು ಕುಡಿಯೋಕ್ಕೆ ಅಲ್ಲೊಂದು ನಲ್ಲಿ ಟ್ಯಾಪ್ಗಳು ಮಾಡಿದ್ದಾರೆ. ಗಿಲ್ಲಿ ಎಲ್ಲ ನೀರು 24 ಅವರ್ಸ್ ನೀರುಗಳು ಕುಡಿತಲೇ ಇರಬೇಕು. ಅಲ್ಲೆಲ್ಲ ನಲ್ಲಿ ಟ್ಯಾಪ್ ಮಾಡ್ಕೊಂಡಿದ್ದಾರೆ. ಒಂದು ಹಲವಾರು ವಿಚಾರಗಳ ಬಗ್ಗೆ ಮಾತಾಡೋಣ. ಒಂದು 150 ಟಗರು ಮರಿಗಳು ಸಾಕ್ತಾರೆ. ಒಂದು 5 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ ಅಂತ ಶೆಡ್ಡಿಗೆ. ಇವ್ರ ಹತ್ರ ಯಾವ ಮೆಥಡಲ್ಲಿ ಮಾಡಿರೋದು. ಮತ್ತು ವೆಂಟಿಲೇಷನು ಚೆನ್ನಾಗಿ ಕೊಟ್ಟಿದ್ದಾರೆ. ಈಗ ನಾವು ಮನೆ ವಾಸ್ತು ಪ್ರಕಾರ ಹೆಂಗೆ ಕಟ್ಟಿರ್ತೀವಿ, ಒಂದು ಜಗ್ಲಿ, ಒಂದು ಅಟ್ಟಕ್ಕೆ ಮನೆಗಳು ಹಾಲು ಗಿಲೋ ಆ ಥರ ಇವರೊಂದು ಎಲ್ಲ ಥರ ಒಂದು ಕಂಫರ್ಟ್ ಒಂದು ನೀಟಾಗಿ ಕಟ್ಟಿದ್ದಾರೆ. ಇವರು
ಒಂದು ಟಗರು ಮರಿ ಸಾಕೋದು ನಮ್ಮ ದೇಶದ್ದು, ನಮ್ಮ ರಾಜ್ಯದ್ದು, ರಾಯಚೂರು ಒಂದು ಕೊಪ್ಪಳ ಭಾಗದ್ದು ಒಂದು ಕೆಂಗುರಿ ಒಂದು ಫಾಸ್ಟೆಸ್ಟ್ ಗ್ರೋತ್ ಅಂತ ಹೇಳ್ಬೋದು. ಒಂದು ಮಟನ್ ಒಂದು ಫೇಮಸ್ ಅಂತ ಇತ್ತೀಚಿನ ದಿನಗಳಲ್ಲಿ ಗೌರಿಬಿದನೂರಲ್ಲಿ ನವೀನ್ ಸರ್ ಒಂದು ಸಾವಿರಾರು ಕುರಿಗಳನ್ನ ಡೀಲ್ ಮಾಡ್ತಾಯಿದ್ದಾರೆ. ನಾವು ಇವ್ರಿಗೊಂದು ಸಪೋರ್ಟ್ ಮಾಡೋಣ. ನಾವು ಇನ್ನೊಂದು ಮೈನೇಜ್ ಇಂಡಿಯಾ ಫೌಂಡೇಶನ್ನು ಮತ್ತು ಪ್ರೈವೇಟ್ ಲಿಮಿಟೆಡಿಂದ ಎಲ್ಲ ಕಡೆಯೂ ಒಂದು ಮಾರ್ಕೆಟಿಂಗ್ ಟ್ರೈ ಮಾಡೋಣ. ನಮ್ಮ ತುಂಬ ಜನ ಸೈಂಟಿಸ್ಟ್ಗಳು ಸುಮ್ಮನೆ ವಿದೇಶಿ ತಳಿ ಆ ತಳಿ ಅಂತಾರೆ. ಅದೇ ಇದು ಕೆಂಗುರಿ ಬಂದು 6 ತಿಂಗಳಿಗೆ 45ರಿಂದ 50 kg ಆದರೆ ಪ್ರಾಪರಾಗಿ ವರ್ಷಗಟ್ಟಲೆ ಸಾಕಿದರೆ ಇದು ಒಂದು 100 kg ಬರುತ್ತೆ. ಜನಕ್ಕೆ ಸುಮ್ಮನೆ ಬಂದು ಈ MNC ವಿದೇಶಿ ಜನಗಳು ಒಂದು ಕನ್ಫ್ಯೂಸ್ ಮಾಡ್ತಾರೆ. ನಮ್ಮ ದೇಶದ್ದು ನಮ್ಮ ರಾಜ್ಯದಲ್ಲಿ ನಾವು ಹುಡುಕ್ತಾ ಹೋದಾಗ ಅಗ್ರಿಕಲ್ಚರಲ್ಲಿ ಒಂದೊಂದು ಫೇಮಸ್ ಸಿಗುತ್ತೆ. ನಮ್ಮ ಕೆಂಗುರಿ ಬಗ್ಗೆ ಮುಂದಿನ ದಿನಗಳಲ್ಲಿ ಒಂದು ಹಲವಾರು ಒಂದು 100 ಅಲ್ಲ 1000 ಡಾಕ್ಯುಮೆಂಟ್ರಿ ಮಾತಾಡೋಣ. ನಮ್ಮ ಬಂಡೂರು ಕರಿ ನಮ್ಮ ಸೆಲೆಬ್ರಿಟಿಗೆ ಸೇರ್ಕೊಂಡು ಆಯ್ತು. ಮುಂದಿನ ದಿನಗಳಲ್ಲಿ ಒಂದು ಕೆಂಗುರಿನೂ ಸೇರಿಸ್ಕೊಳ್ಳೋಣ. ಸುಮ್ಮನೆ ವಿದೇಶಿ ಕುರಿಗಳ ಬದಲು ನಮ್ಮ ದೇಶಿ ಕುರಿಗಳು ಸಾಕಿದರೆ ಒಂದು ಮಟನ್ ಒಂದು ಫೇಮಸ್ ಇರುತ್ತೆ. ಒಬ್ಬರ ಕಡೆ ಒಂದು ಮಟನ್ ಒಂದು ಒಳ್ಳೆ ಟೇಸ್ಟ್ ಒಂದು ಒಳ್ಳೆ ಬಿರಿಯಾನಿಗಳು ಮಾಡ್ತಾ ಇರ್ತಾರೆ. ಏನಕ್ಕೆ ಅಂದರೆ ಅವ್ರ ಸೀಕ್ರೆಟೇ ಈ ಥರ ಒಂದು ನಾಟಿ ಕುರಿಗಳು ಅಂತ ಹೇಳ್ಬೋದು. ನೀವು ಈಗ ಮುಂದಿನ ದಿನಗಳಲ್ಲಿ ಹೆಂಗೆ ತರಕಾರಿಗಳು ಒಂದು ಡಿಫ್ರೆಂಟ್ ತರಕಾರಿಗಳು ಸಿಗುತ್ತೆ, ನೀವು ಕೇಳಿ ಇದು ಕೆಂಗುರಿನ, ಇದು ಬಂಡೂರ, ಇದು ಎಲಗನ, ಇದು ನಾಟಿ ಕುರಿನ ಅಂತ. ಆವಾಗ ನಿಮಗೊಂದು ನಾಲೆಡ್ಜ್ ಸಿಗುತ್ತೆ. ಇನ್ನೂ ಒಂದು ಹಲವಾರು ವಿಚಾರಗಳ ಬಗ್ಗೆ ಮಾತಾಡೋಣ ಬನ್ನಿ.